ओमनाथ कोटियान कर गए। प्रश्न संख्या 719 कानून संसदीय व्यवहार शासन रचने प्रवासोद्यम सचिव कयते सचिव परवा उत्तर उत्तर मान्य अध्यक्षर करावली जिला प्रदेश प्रवासोद्यम इलाका योजना अनुष्ठान के सरकार मुंदिरुव प्रस्तावने कहे प्रस्तुत अनुष्ठान योजने अनुष्ठानगिस बाकी प्रमुख योजने केदेवे मूडबिद्रे मुल्की क्षेत्र प्रदेश गणनीय प्रमाण प्रवासी तानु अभिवृद्धि सरकार रूप क्रिया योजने केदेवे उत्तर वदगे नानु मान्य मुख्यमंत्री अभिनंदन सल्तने याके नम ससीतिलु बीच सर्फिंग केंद्र अभिवृद्धिपड़िसलु सुमारु मोन्ने बजेटल्ली अनुदानवन्न घोषणे माडिदारे इवत्तु अंतर्राष्ट्रीय सर्फिंग प्रारंभ आददे नम्म ससीतिलु अथवा मुल्कि भागदिंद इवत्तु ससीतिलु बीच इरबहुदु अथवा इन्नितर करावळि भागद बीचगळन्नु अभिवृद्धिपडिसि प्रवासोद्यमक्के हेच्चिन उत्तेजनवन्नु कोडलिक्के साध्यते इदे ನಮ್ಮ ಮೂಡಬಿದ್ರೆ ಕ್ಷೇತ್ರವನ್ನು ಜೈನ ಕಾಶಿ ಸಾಂಸ್ಕೃತಿಕ ಕಾಶಿ ವಿದ್ಯಾಕಾಶಿ ಅಂತ ಕರೀತಾರೆ ಮೂಡಬಿದ್ರೆಯಲ್ಲಿ ಅಂತಾರಾಷ್ಟ್ರೀಯ ಪ್ರಖ್ಯಾತಿಯನ್ನು ಪಡೆದಂತ 1000 ಪಿಲ್ಲರ್ಸ್ ಸಾವಿರ ಕಂಬದ ಬಸದಿಗಳು ಹಾಗೆನೇ ಬೇರೆ ಬೇರೆ ರೀತಿಯ ಕಡಲಕೆರೆ ಇರಬಹುದು ಬೇರೆ ಬೇರೆ ರೀತಿಯ ಪ್ರವಾಸೋದ್ಯಮವನ್ನು ಆಕರ್ಷಿಸುತ್ತ ಅನೇಕ ಕ್ಷೇತ್ರಗಳು ನಮ್ಮ ಮೂಲಕಿ ಮೂಡಬಿದ್ರೆ ಕ್ಷೇತ್ರದಲ್ಲಿ ಇದೆ ಹಾಗೆನೇ ಮೂಡಬಿದ್ರೆ ತಾಲೂಕಿನ ಕೊಡಂಜಕಲ್ಲು ಅಂತ ಹೇಳಿದ್ರೆ ಬಹಳ ಪ್ರತಿಷ್ಠಿತವಾದಂತ ಒಂದು ಜಾಗ ಅದನ್ನು ಅಭಿವೃದ್ಧಿಪಡಿಸಬೇಕು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಮುಲ್ಕಿ ಮೂಡಬಿದ್ರೆ ಕ್ಷೇತ್ರವನ್ನ ಇವತ್ತು ಪ್ರವಾಸಿಗರನ್ನ ಕೈಬೀಸಿ ಕರೆಯುವಂತ ಒಂದು ಕ್ಷೇತ್ರ ಆ ದೃಷ್ಟಿಯಲ್ಲಿ ಇದನ್ನ ಇಷ್ಟರತನಕ್ಕೆ ಇದು ಅಭಿವೃದ್ಧಿ ಆಗಲಿಲ್ಲ ಪ್ರವಾಸೋದ್ಯಮಕ್ಕೆ ಈ ಸರ್ಕಾರ ಹೆಚ್ಚಿನ ಉತ್ತೇಜನವನ್ನ ಕೊಟ್ಟು ನಮ್ಮ ಕರಾವಳಿ ಭಾಗದ ಅದರಲ್ಲಿಯೂ ನಮ್ಮ ಕ್ಷೇತ್ರ ಮುಲ್ಕಿ ಮತ್ತು ಮೂಡಬಿದ್ರೆಯನ್ನ ಅಭಿವೃದ್ಧಿಪಡಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮಾನ್ಯ ಸಚಿವರನ್ನು ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ತಮ್ಮ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ ಮಾನ್ಯ ಅಧ್ಯಕ್ಷರೇ ಅವರು ಹೇಳಿದ್ದನ್ನು ನಾವು ಒಪ್ಪಬೇಕಾಗ್ತದೆ ಅಲ್ಲಿ ಅನ್ಟ್ಯಾಪ್ಡ್ ಟೂರಿಸಂ ಪೊಟೆನ್ಷಿಯಲ್ ಬಹಳಷ್ಟು ಇದೆ ತಾವು ಅನುಬಂಧ ಮೂರನೇ ನೋಡಿದ್ರೆ ನಾನು ಪ್ರವಾಸೋದ್ಯಮ ಸಚಿವನಿದ್ದಾಗ ಏನು ಜೈನ್ ಕಾಶಿ ಮೂಡಬಿದ್ರಿಯಲ್ಲಿರುವ ಯಾತ್ರಿ ನಿವಾಸಕ್ಕೆ ನಾವು ಅವಾಗ ಅನುಮೋದನೆ ಕೊಟ್ಟಿದ್ದು ಇನ್ನೂ ಕಾಮಗಾರಿ ಪೂರ್ಣಗೊಂಡಿಲ್ಲ ಶಾಸಕ ದಯವಿಟ್ಟು ಅಂಥ ಕಾಮಗಾರಿಗಳು ಜೈನ ಏನು ಪುಣ್ಯಕ್ಷೇತ್ರ ಇದೆ ಆವಾಗ ಸಾಕಷ್ಟು ಅನುದಾನವನ್ನು ಕೊಟ್ಟಿದ್ವಿ ಮತ್ತು ನೀವು ಹೇಳಿದ್ದು ಶಶಿಹಿತ್ಲು ಬೀಚ್ ನಾನು ಪ್ರವಾಸೋದ್ಯಮ ಸಚಿವನಿದ್ದಾಗ ಆಲ್ ಇಂಡಿಯಾ ಸರ್ಫಿಂಗ್ ಕಾಂಪಿಟೇಷನ್ ಮಾಡಿಸಿದ್ದು ಮೊದಲನೇ ಬಾರಿಗೆ ಆವಾಗ ಅಲ್ಲಿ ಹೋಗ್ಲಿಕ್ಕೆ ಕೂಡ ರಸ್ತೆ ಇರಲಿಲ್ಲ ಪ್ರವಾಸೋದ್ಯಮ ಇಲಾಖೆಯಿಂದ ಅಲ್ಲಿ ಸಾಕಷ್ಟು ಅನುಕೂಲಗಳಾಗಿವೆ ಮಾನ್ಯ ಶಾಸಕರನಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ ಸರ್ ಇಡೀ ಏಷ್ಯಾನಲ್ಲಿ ಅಧ್ಯಕ್ಷರೇ ಈ ಶಶಿಹಿತ್ಲು ಬೀಚ್ ವಾಟರ್ಸ್ ಏನಿದೆ ಸರ್ಫಿಂಗ್ ಕಲೀಲಿಕ್ಕೆ ದ ಮೋಸ್ಟ್ ಕಂಡ್ಯೂಸಿವ್ ಅಂತ ಈಗಾಗಲೇ ಹೇಳಿದ್ದಾರೆ ಸೊ ಆ ನಿಟ್ಟಿನಲ್ಲಿ ತಮ್ಮ ಕಡೆಯಿಂದನೂ ಸ್ವಲ್ಪ ಅನುಕೂಲ ಆಗಲಿ ಸರ್ಕಾರದ ಕಡೆಯಿಂದನೂ ಕೂಡ ಏನು ಮಾಡಬೇಕು ಅನ್ನೋ ಅಂಥದ್ದು ಒಂದು ರೂಪುರೇಷೆ ಹಾಕ್ಬಿಟ್ಟು ಮಾನ್ಯ ಮಂತ್ರಿಗಳಿಗೆ ತಿಳಿಸಿ ಅವರಿಗೆ ಉತ್ತರವನ್ನು ಕೊಡಿಸ್ತೀವಿ ಗುಡ್ ಈಗ ನೀವು ಲಾಸ್ಟ್ ಟೈಮ್ ಟೂರಿಸಂ ಮಂತ್ರಿ ಇದ್ದಾಗ ಸರ್ಫಿಂಗ್ ಕಲ್ ಕೊಟ್ಟಂದು ಪೀಪಲ್ ರಿಮೆಂಬರ್ ಆಲ್ವೇಸ್ ತಾವು ನಂಬೋದಿಲ್ಲ ಅಧ್ಯಕ್ಷರೇ ಶಶಿಹಿತ್ಲುದಲ್ಲಿ ನಾವು ಅದು ಇವೆಂಟ್ ಮಾಡಿದಾಗ ಎರಡು ದಿನದಲ್ಲಿ 45,000 ಜನ ಅಲ್ಲಿ ಸೇರಿದ್ದು ಇತಿಹಾಸ ಆಗಿತ್ತು ಆ ಪಂಚಾಯತ್ ಇದರಲ್ಲಿ ಒಂದು ಸಣ್ಣ ಪಂಚಾಯತ್ ಅಧ್ಯಕ್ಷ ಅದು ಯಾರಿಗೂ ಗೊತ್ತೇ ಇರಲಿಲ್ಲ ಸೊ ಅಂಗಡಿ ಪಂಚಾಯತ್ ನನಗೆ ಹೆಸರು ನೆನಪಿಲ್ಲ ಬಟ್ ಶಶಿಹಿತ್ಲು ಬೀಚ್ದು ಇದು ಭಾಳ ಪೊಟೆನ್ಷಿಯಲ್ ಇದೆ ಅಧ್ಯಕ್ಷರೇ ಅದಕ್ಕೆ ಸರ್ಕಾರ ಡೆವಲಪ್ ಮಾಡಲಿಕ್ಕೆ ಬದ್ಧರಾಗಿದೆ ಥ್ಯಾಂಕ್ ಯು ಈಗಾಗಲೇ ಮಾನ್ಯ ಸಚಿವರು ಪ್ರವಾಸೋದ್ಯಮ ಸಚಿವರಾಗಿದ್ದಾಗ ಅಲ್ಲಿ ಒಳ್ಳೆಯ ಒಂದು ಸಹಕಾರವನ್ನು ಕೊಟ್ಟಿದ್ದರು ಈಗಾಗಲೇ ಹೇಳಿದಾಗೆ ಜೈನ ಬಸದಿ ಮೂಡಬಿದ್ರೆ 1000 ಪಿಲ್ಲರ್ ಜೈನ ಬಸದಿಗೆ ಮೊನ್ನೆ ಸ್ವಾಮೀಜಿಗಳನ್ನು ನಾನು ಭೇಟಿಯಾಗಿದ್ದೆ ನನ್ನನ್ನು ಕರೆದು ಮಾತಾಡಿದ್ದಾರೆ ಈಗಾಗಲೇ ಅಲ್ಲಿ ಸ್ವಲ್ಪ ಅನುದಾನವನ್ನು ಕೊಟ್ಟು ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕಂತಾಗಿದೆ ಬಹುಶಃ ಈ ಸಲ ಬಜೆಟ್ಗೆ ಜೈನ ವಂಶಸ್ಥರಿಗೆ ಸಂಬಂಧಪಟ್ಟಂಥದಕ್ಕೆ ಬಜೆಟಲ್ಲಿ ಇಟ್ಟಿದ್ದೇವೆ ಆದರೆ ಮೂಡಬಿದ್ರೆ 1000 ಕಂಬದ ಬಸದಿಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳು ಸಹ ಪ್ರವಾಸೋದ್ಯಮ ಸಚಿವರಿಗೆ ಸಹಕಾರವನ್ನು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ತೇನೆ